ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟನ್ನು ಮಾನ್ಯ ಮಾಡಿರೋದು ಸ್ವಾಗತ. ಸುಮಾರು 327,740 ಕೋಟಿ ಬಜೆಟನ್ನು ಮಾನ್ಯ ಮಾಡಿದ್ದಾರೆ. ಅವರ ಚಿಂತನೆ ಈ ರಾಜ್ಯದ ಸರ್ವತೋಮುಖ ಬೆಳವಣಿಗೆ ಅಂತ ಭಾವನೆಯನ್ನು ಇಟ್ಕೊಂಡು ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಎಲ್ಲ ಓಡಾಡ್ಕೊಂಡು ನೋಡ್ಕೊಂಬಂದ್ರೆ ಎಲ್ಲ ಬಜೆಟ್ ಬುಕ್ಕಲ್ಲಿ ಗ್ಯಾರಂಟಿಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಅವ್ರು ಮಾತು ಕೊಟ್ಟಿದ್ದಾರೆ ಉಳಿಸ್ಕೋಬೇಕಲ್ಲ, ಹಾಗಾಗಿ ಕೊಟ್ಟಿದ್ದಾರೆ. ಅಧ್ಯಕ್ಷ, ಏನು ನಿರುದ್ಯೋಗದ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ ನಿರುದ್ಯೋಗದ ಬಗ್ಗೆ ಒಂದು ಚಕಾರ ಎಲ್ಲೂ ಮಾತಾಡಿಲ್ಲ. ಪ್ರತಿ ವ್ಯಕ್ತಿಯಲ್ಲೂ ಭಾಷಣ ಮಾಡ್ತಿದ್ರು ಬಿ ಜೆ ಪಿಯಲ್ಲಿ ಎರಡು ಕೋಟಿ ಕೊಡ್ತೀವಿ ಅಂತ, ನಾವು ಕೊಡ್ತೀವಿ ಅಂತೇಳಿ ಪ್ರತಿ ದಿವಸ ಭಾಷಣ ಮಾಡಿದಂಥ ಜನ ಇವತ್ತು ಅದ್ರ ಬಗ್ಗೆ ಒಂದು ವ್ಯಾಖ್ಯಾನನೂ ಮಾಡಿಲ್ಲ. ನಿರುದ್ಯೋಗಿದವರಿಗೆ ಗಮನ ಹರಿಸಬೇಕಾಗಿತ್ತು, ಯಾಕೋ ಏನೋ ಕಳಿಸಿಲ್ಲ. ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು 6.5 ಗ್ಯಾರಂಟಿಯನ್ನು ಕೊಟ್ಟಿದ್ರು ಬೆಳಗಾವಿಯಲ್ಲಿ. ಅಂಗನವಾಡಿ ಕಾರ್ಯಕರ್ತರಿಗೆ ಬಿಸಿ ಊಟ ಸಿಬ್ಬಂದಿಗೆ ಗೌರವಧನವನ್ನು ಹೆಚ್ಚಿಸ್ತೀವಿ ಅಂತ ಹೇಳಿದರು ಬೆಳಗಾವಿ ಅಧಿವೇಶನದಲ್ಲಿ. ಆದರೆ ಈ ಒಂದು ಬಜೆಟ್ನಲ್ಲಿ ಅದ್ರ ಬಗ್ಗೆ ಒಂದು ಶಬ್ದನೂ ಎತ್ತಿಲ್ಲ. ಗ್ಯಾರಂಟಿ 5-6 ಅನ್ನೋದನ್ನು ಮೊದಲು ಈ ಸರ್ಕಾರ ಕನ್ಫರ್ಮ್ ಮಾಡಬೇಕಾಗ್ತದೆ. ಆಸ್ ಆನ್ ಟುಡೇ ಇದು 5 ಮುಂದೆ ನಾವು ತಿಳ್ಕೊಂಡಿದ್ದೀವಿ. ಬಹುಶಃ ಆ ಗ್ಯಾರಂಟಿ ಹೇಳಿದ ಓಡ್ತಾ ಇದ್ದಂಥ ಜನ ಆ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಊಟ ಸಿಬ್ಬಂದಿ ಬಗ್ಗೆ ಏನೂ ಮಾತಾಡದೇ ಇರೋದು ಆ ಒಂದು ವರ್ಗದ ಜನತೆಗೆ ಅನ್ಯಾಯ ಮಾಡ್ದಂಗಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಅಧ್ಯಕ್ಷ, ಖಾಸಗಿ ಸಹಮತದಲ್ಲಿ ಆರೋಗ್ಯ ಪ್ರವಾಸೋದ್ಯಮ ಕ್ಷೇತ್ರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದರೆ ಪ್ರವಾಸೋದ್ಯಮ ಭಾಗ್ಯ ಸರಿ ಮಾಡಲಿ, ಅದಕ್ಕೇನು ಖಾಸಗಿಯನ್ನು ಎನ್ಕರೇಜ್ ಮಾಡ್ಬೋದು, ಆದರೆ ಆರೋಗ್ಯನ ಮಾಡೋಕ್ಕಾಗೋದಿಲ್ಲ. ಈಗ ಅವ್ರು ಒಳ್ಳೆ ಹಾಸ್ಪಿಟ್ಲ್ ನಡೆಸ್ತಾ ಇದ್ದಾರೆ. ನಿಮ್ಮ ಉದ್ದೇಶ ಏನು? ನಿಮ್ಮ ಕೈಯಲ್ಲಿ ಹಾಸ್ಪಿಟ್ಲ್ ನಡೆಸೋಕ್ಕಾಗೋದಿಲ್ಲ, ಪ್ರೈವೇಟೈಸೇಷನ್ ನಾವು ಮಾಡ್ತೀವಿ 50-50 ಅನ್ನೋದಾದರೆ ಅರ್ಥ ಇದೆಯಾ? ಎಜುಕೇಷನ್ ಇಂಡಿಪೆಂಡ್ ಮಾಡ್ತಾರೆ, ಹಾಸ್ಪಿಟಲ್ 100-100 ನಾಯಿ ಕೊಡ್ತಾರೆ, ಎಲ್ಲ ನರ್ಸಿಂಗ್ ಹೋಗಿ ಇದ್ದೀವಿ. ಮತ್ತಿರ್ಗೆ ನೀವು ಅವ್ರ ಜೊತೆ ಯಾಕೆ ಹೋಗ್ತೀರಿ? ನಿಮ್ಮ ಸರ್ಕಾರದಲ್ಲಿ ಸರ್ಕಾರದ ಹಾಸ್ಪಿಟಲ್ ತೆರೆಯುವಂಥ ಸಾಮರ್ಥ್ಯ ಇಲ್ವಾ? ಅಂತಕ್ಕ ಚಿಂತನೆಯನ್ನು ಈ ಸರ್ಕಾರ ಮಾಡಬೇಕಾಗುತ್ತೆ. ಅಧ್ಯಕ್ಷರೇ, ಪ್ರವಾಸೋದ್ಯಮಕ್ಕೆ ಕೊಡಲಿ, ಪ್ರೈವೇಟಿಗೆ ಕೊಡಲಿ, ಹೆಚ್ಚು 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 ಅವಕಾಶ ಕೊಡಲಿ. ಸಂತೋಷ, ನಾಟ್ ಫಾರ್ ಹಾಸ್ಪಿಟ್ಲಿಗೆ ಇದನ್ನು ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ಅಧ್ಯಕ್ಷರೇ, ಎಲ್ಲೋ ಒಂದು ಕಡೆ ಈ ಜನಗಳಿಗೆ ತೊಂದರೆ ಆಗುತ್ತೆ. ಈಗಲೇ ಪ್ರೈವೇಟ್ನಲ್ಲಿ ಸಾಮಾನ್ಯ ಜನರ ರಕ್ತ ಹೀರ್ತಾ ಇದ್ದಾರೆ, ಹಾಗಾಗಿ ಪ್ರೈವೇಟ್ಗೆ ಯಾಕೆ ಹೋಗ್ತಾರೆ? ಒಳ್ಳೆ ಸವಲತ್ತು ಕೊಡ್ತಾರೆ, ಅಲ್ಲೇನು ಸ್ಪೆಷಲೈಸ್ಡ್ ಡಾಕ್ಟರ್ ಏನಿಲ್ಲ, ನರ್ಸಿಂಗ್ ಕೇರ್ ತಗೋತಾರೆ, ಒಳ್ಳೊಳ್ಳೆ ಮಾತಾಡಿ ಒಳ್ಳೊಳ್ಳೆ ಚೇರು ಪಾರು ಹಾಸಿಗೆ ಕೊಡ್ತಾರೆ. ಅದ್ಬಿಟ್ಟು ಟ್ರೀಟ್ಮೆಂಟ್ ಏನಿಲ್ಲ. ಟ್ರೀಟ್ಮೆಂಟ್ ವೈಸ್ ಬಂದಾಗ ಸರ್ಕಾರಿ ಆಸ್ಪತ್ರೆಗಳೇ ಬೆಸ್ಟ್ ಇದೆ. ಒಳ್ಳೊಳ್ಳೆ ನುರಿತ ಡಾಕ್ಟರ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಇದ್ದಾರೆ, ಅವರನ್ನು ನಾವು ಬೆಳೆಸ್ಕೊಳ್ಳಿಕ್ಕೆ ಸರ್ಕಾರ ಸವಲತ್ತನ್ನು ಕೊಡಬೇಕೆ ಹೊರತು ಪ್ರೈವೇಟೈಸೇಷನ್ಗೆ ಹೋಗಬಾರ್ದು ಅನ್ನೋದು ನನ್ನ ಚಿಂತನೆ. ಅದು ಯಾಕೆ ಅದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಗೊತ್ತಿಲ್ಲ. ನೀರಾವರಿ ಬಗ್ಗೆ ಒತ್ತೇ ಕೊಟ್ಟಿಲ್ಲ, ಒತ್ತು ಕೊಟ್ಟಿಲ್ಲ. ಈ ರಾಜ್ಯದಲ್ಲಿ ರೈತನ ಬದುಕು ಒಂದು ಕಡೆ ವಿದ್ಯುತ್ ಶಕ್ತಿ, ಒಂದು ಕಡೆ ನೀರಾವರಿ, ಇವೆಳ್ಳಿಗೆ ನೀವು ಒತ್ತು ಕೊಡದೆ ಇದ್ರೆ ರೈತನ ಬದುಕು ಏನಾಗಬೇಕು? ಅಧ್ಯಕ್ಷರೇ, ಇದಕ್ಕೇನಂತ ಹೇಳ್ತೀವಿ ನಾವು ಬಜೆಟ್ಗೆ? ಕೇವಲ 5 ಗ್ಯಾರಂಟಿ ಬಜೆಟ್, ಸರ್ವತೋಮುಖ ಬೆಳವಣಿಗೆ ಬಗ್ಗೆ ಚಿಂತೆ ಮಾಡುವಂಥ ಬಜೆಟ್ ಅನ್ನೋದು ಸಂಶಯ ಮೂಡ್ತದೆ. ಅಧ್ಯಕ್ಷ, ದಯಮಾಡಿ ನೀರಾವರಿಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಸುಮಾರು ಮೊನ್ನೆ ನಾನು ಪೇಪರ್ ಓದಿದೆ, 50 ವರ್ಷ ಆದರೂ ಒಂದು ಏತ ನೀರಾವರಿ ಕಂಪ್ಲೀಟ್ ಆಗಿಲ್ಲ. ನಮ್ಮ ಸ್ನೇಹಿತರು ಮಾತಾಡ್ತಾ ಇದ್ರು, 30-40-50 ವರ್ಷ ಆದರೂ ಒಂದು ಏತ ನೀರಾವರಿ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದ್ರ ವೆಚ್ಚ ಎಷ್ಟಾಗುತ್ತೆ? 1800 ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಇದ್ರೆ ಇವತ್ತು 30-40 ಸಾವಿರ ಕೋಟಿ ಆಗ್ತದೆ. ಹಾಗಾಗಿ ನಾವು ಟ್ಯಾಕ್ಸ್ ಹಾಕ್ತಾನೆ ಇರ್ತೀವಿ, ಕಲೆಕ್ಷನ್ ಮಾಡ್ತಾ ಇರ್ತೀವಿ, ಬಜೆಟ್ ಮೊತ್ತವನ್ನು ಏರ್ತಾ ಇದೆ. ಅದರ ಪ್ರೋಗ್ರೆಸ್ ಏನಾಯಿತು? ಅದ್ರ ಬಗ್ಗೆ ನಾವು ಸರ್ಕಾರ ಚಿಂತನೆ ಮಾಡಬೇಕು. ಏನು ಇವತ್ತು ಯೋಜನೆಗಳಿವೆ, ಸುಮಾರು ಯೋಜನೆಗಳು ಬಾಕಿ ಇವೆ ನೀರಾವರಿ ಇಲಾಖೆಯಲ್ಲಿ. ಏತ ನೀರಾವರಿ ಇರ್ಬೋದು, ಕನ್ಸ್ಟ್ರಕ್ಷನ್ ಬ್ರಿಡ್ಜ್ ಇರ್ಬೋದು, ಚಾನಲ್ ಇರ್ಬೋದು,
ಚಾನೆಲ್ ಎಲ್ಲ ಮುಚ್ಚೋಗಿವೆ ಅಧ್ಯಕ್ಷ. ಹೇಮಾವತಿ ನಮ್ಮ ಕ್ಷೇತ್ರದಲ್ಲಿ ಚಾನೆಲ್ ಮಾಡಿದರೆ ಎಲ್ಲೂ ನೀರು ಹೋಗೋದಿಲ್ಲ, ಚಾನೆಲ್ ಎಲ್ಲ ಮುಚ್ಚೋಗಿ ಹೊಲ ಉತ್ಕೋತಾರೆ ರೈತರ. ನೀವು ಬಂಡವಾಳ ಹಾಕಿದ್ದೀರಲ್ಲ ಸ್ವಾಮಿ, ನಿಮ್ಮ ಜವಾಬ್ದಾರಿ ಏನು? ಆ ಇಲಾಖೆ ಏನು ಮಾಡ್ತಾವ್ರೆ? ಇಲಾಖೆ ಇದೆಯಾ? ಬರೀ ಪ್ರತಿ ವರ್ಷ ಹೊಸ ಚಾನೆಲ್ ಮಾಡೋದು, ನೀರು ಎಲ್ಲಿಗೂ ಬಿಡಲ್ಲ. ನಾನೇನು ಹೇಳ್ತೀನಿ ಅಂದರೆ, ಬಂಡವಾಳ ಹಾಕಿ ಚಾನೆಲ್ ಮಾಡಿದ್ದೀರಲ್ಲ, ಅದನ್ನು ಮೊದಲು ಬಳಸ್ಕೊಳ್ಳಿ, ಆ ನೀರನ್ನು ಬಳಸ್ಕೊಳ್ಳಿ, ಆ ರೈತರಿಗೆ ಕೊಡಿ. ಮುಂದೆ ಮುಂದೆ ಕಾಂಟ್ರಾಕ್ಟರ್ ಬಸ್ಸಕ್ಕೆ ಯಾಕೆ ಹೋಗ್ತೀರಿ? ಟ್ಯಾಕ್ಸ್ ಹಾಕಿ ಕಾಂಟ್ರಾಕ್ಟರ್ ಬಸ್ಬೇಕಾ ಇಲ್ಲ ರೈತರು ಬಸ್ಬೇಕಾ ಅಂತ ಸಂಶಯ ಇವತ್ತು ನಮ್ಮಲ್ಲಿ ಮೂಡ್ತಿದೆ ಅಧ್ಯಕ್ಷ. ದಯಮಾಡಿ, ದಿಸ್ ಶುಡ್ ಬಿ ಕರೆಕ್ಟ್ ಪ್ರೋಗ್ರಾಮ್. ಇದು ಒಂದು ಟೈಮ್ ಆರ್ಟ್ ಪ್ರೋಗ್ರಾಮ್ ಕೊಟ್ಟು ಕೆಲಸ ಮಾಡದೇ ಇದ್ರೆ ರೈತರಿಗೆ ಅನುಕೂಲ ಆಗೋದಿಲ್ಲ ಅಧ್ಯಕ್ಷ. ಹಾಗಾಗಿ ಉಳಿದಿರುವ ಯೋಜನೆಗಳನ್ನು ಪೂರ್ಣ ಮಾಡಲಿಕ್ಕೆ ಸರ್ಕಾರ ಆದ್ಯತೆ ಮೇಲೆ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ನನಗೆ ತಮಗೆ ಹೇಳಕ್ ಬಯಸ್ತಾ, ಇವತ್ತು ನೀರಾವರಿ ವಿದ್ಯುತ್ ಮೂಲಭೂತ ಸೌಕರ್ಯ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳು ಯಾಕೆ ಗಮನ ಹರಿಸಿಲ್ಲ? ನೀರಾವರಿಗೂ ದುಡ್ಡು ಕೊಟ್ಟಿಲ್ಲ, ವಿದ್ಯುತ್ಗೂ ಕೊಟ್ಟಿಲ್ಲ. ಒಂದು ಉದಾಹರಣೆ ಹೇಳೋದಾದರೆ, ರೈತ ನನ್ನ ಕ್ಷೇತ್ರದಲ್ಲಿ 2565 ಅಕ್ರಮ ಸಕ್ರಮ TC ಕಟ್ಟಿದ್ದಾರೆ. ಸುಮಾರು 3 ವರ್ಷ ಆಗಿದೆ ಅಧ್ಯಕ್ಷರೇ, ಇವತ್ತೂ ಕೊಟ್ಟಿಲ್ಲ. 58 ಕೋಟಿ ರೂಪಾಯಿ ದುಡ್ಡನ್ನು ಈ KEBಗೆ ರೈತ ಬಡ ರೈತ ಡಿಪಾಸಿಟ್ ಮಾಡಿದ್ದಾನೆ. ಈಗ ಭೀಕರ ಬರಗಾಲ, ಕುಡಿಯೋ ನೀರಿಗೂ ಸಮಸ್ಯೆ, ತೆಂಗು ಅಡಿಕೆ ಒಣಗ್ತಾ ಇವೆ, ರಾಗಿ ಬಿತ್ತಲಿಲ್ಲ, ಭತ್ತ ಹಾಕಿಲ್ಲ, ರೈತನ ಬದುಕು ಏನಾಗಿದೆ ಇವತ್ತು? ಮೂರಾ ಬಟ್ಟೆ ಆಗಿದೆ, ರೈತನ ಕೇಳೋರು ದಿಕ್ಕಿಲ್ಲ. ಹಾಗಾಗಿ ಏನಿವತ್ತು ಸರ್ಕಾರದವರು ಹೆಚ್ಚು ಒತ್ತನ್ನು KEB ನೀರಾವರಿಗೆ ಕೊಡಬೇಕಾಗಿದೆ, ಯಾಕೋ ಏನೋ ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿಲ್ಲ. ಏನು ಹಾಕಿದ್ದೀರಿ ನಿಮ್ಮ 5 ಏನು ಕಾರ್ಯಕ್ರಮಕ್ಕೆ? 20% ಮದ್ದಿನ ಮೇಲೆ ಚಾರ್ಜ್ ಹಾಕಿದ್ರಿ, ಅದು ಸ್ಲ್ಯಾಬ್ ಅಂತ ಹೇಳ್ತೀರ, ಇದೇನು ಕ್ವಾರ್ಟರ್ಗ ಪೆಗ್ ಗೊತ್ತಾಗಲಿಲ್ಲ, ಅದರೊಳಗೆ ಏನು ಹೇಳಿಲ್ಲ. ನಾನು ಓದ್ದೆ ಸ್ಲ್ಯಾಬ್ ಅಂದ್ರೆ ಏನು, ಯಾರ ಗೊತ್ತಿರ ದಯಮಾಡಿ ಹೇಳಿ, ಲಿಕ್ಕರ್ ಶಾಪ್ ಇಟ್ಟಿದ್ದವರು. ಸ್ಲ್ಯಾಬ್ ಅಂದ್ರೆ ಏನು ಈಗ ಗೊತ್ತಿಲ್ಲ. ವೆದರ್ ಇಟ್ ಈಸ್ ಎ ಪೆಗ್ ಸಿಸ್ಟಮ್, ಅದ್ರ ಕ್ವಾರ್ಟರ್ ಸಿಸ್ಟಮ್, ಅದ್ರ ಬಾಟಲ್ ಸಿಸ್ಟಮ್. ಹಾಗಾಗಿ ನೀವು ಕಲೆಕ್ಟ್ ಮಾಡಿರೋದು ಕೇವಲ 4,000 ರೂಪಾಯಿ, ತುಂಬಾ ಬಡವ ಕೂಲಿ ಮಾಡೋ ಜನ. ಅದರಲ್ಲೂ ನಿಮ್ಮ ಸಮಾಜಕ್ಕೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಬೆಳಿಗ್ಗೆ ಕೂಲಿ ಮಾಡಿ ಸಾಯಂಕಾಲ ಅದು ಬಂದು ಕುಡಿತಾರೆ, ನಾವೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಆಗಲ್ಲ, ಇದು ವಸ್ತುತಿತಿ. ನೀವು ಇಷ್ಟೆಲ್ಲ ಹಾಕಿ 4,000 ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ. ಎಕ್ಸೈಜ್ನಲ್ಲಿ 32 ಇತ್ತು ಬೊಮ್ಮಾಯಿರಲ್ಲಿ, ಇವತ್ತು 36 ಮಾಡಿದ್ದಾರೆ ಅಧ್ಯಕ್ಷರೇ. ಸ್ವಲ್ಪ ವಿವೇಚನ ಶಕ್ತಿ ಇಲ್ಲ ಅನ್ನೋದನ್ನು ನಾವಿಲ್ಲಿ ಕಾಣಬೇಕಾಗ್ತದೆ. ನೀವು ಬಡ ರೈತ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ನೀವು 5 ಗ್ಯಾರಂಟಿ ಕೊಡೋದಲ್ಲಿ ಏನು ಅರ್ಥ ಇದೆ? ಜಯಚಂದ್ರ ಅವ್ರು ಹೇಳ್ಬೋದು, ಈಸ್ ಎ ಸೀನಿಯರ್ ಲೀಡರ್. ಜಯಚಂದ್ರ ಅವರೇ, ಈ ಕಡೆ ಗಮನ ಹರಿಸ್ರಿ. ನೀವು ಬಡವನ ಹೊಟ್ಟೆ ಮೇಲೆ ಹೊಡೆದು ಪೆಗ್ ಸಿಸ್ಟಮ್ ಮಾಡಿ 20% ಹಾಕಿ ನೀವು 5 ಗ್ಯಾರಂಟಿ ತರದಲ್ಲಿ ಏನು ರೀ ಅರ್ಥ ಇದೆ? ಇವರ ಸೀನಿಯರ್ ಲೀಡರ್, ಯು ಶುಡ್ ಅಡ್ವೈಸ್ ಟು ದಿ CM. ಮನೆ ಅಧ್ಯಕ್ಷರೇ, ತಪ್ಪು ಮಾಹಿತಿ ಹೋಗ್ಬಾರ್ದು. ಬಡವ್ರ ಹೊಟ್ಟೆ ನಾವು ಕೊಡ್ತಾ ಇರೋದು ಬಡವರಿಗೆ, ಬಡವ್ರ ಹೊಟ್ಟೆ ಮೇಲೆ ಹೊಡೆದು ಅಂದ್ರೆ ಏನ್ ಅರ್ಥ? ನಂಗೆ ಅರ್ಥ ಆಗಲ್ಲ. ಟಾರ್ಗೆಟ್ ಅಲ್ಲೋ, ಯಾವನಾರು ಹೋಗಿ ಅಂಗಡಿಲಿ ಕುಡಿದು ಕೀ ಹಾಕಂಗಿಲ್ಲ ಬೈಕ್ಗೆ, ಹೋಗಿ 10,000 ರೂಪಾಯಿ ಫೈನ್ ಹಾಕ್ತಾರಲ್ಲಿ, ಏನಾಗ್ಬೇಕು? ಬೆಳಗಿಂದ ಕೂಲಿ ಮಾಡಿದವನು 10,000 ರೂಪಾಯಿ ದಂಡ ಕಟ್ಟವನ್ ಸ್ವಲ್ಪ ಜಮೀನ್ದಾರು. 46% ಈ ರಾಜ್ಯದಲ್ಲಿ
ಕೂಲಿ ಮಾಡಿ ಜೀವನ ಮಾಡ್ತಾರೆ, ಅವ್ರ ಬಗ್ಗೆ ಚಿಂತೆ ಮಾಡಿ. ನೀವ್ ಜಮೀನ್ದಾರ, ನಿಮ್ ಕಷ್ಟ ಗೊತ್ತಾಗಲ್ಲ. ಅಧ್ಯಕ್ಷರೇ, ಸರ್ಕಾರ ಕಡ್ಡಾಯ ಮಾಡಿದ್ಯಾ ಯಾರು ಕುಡಿಬೇಕಂತ ಕಡ್ಡಾಯ ಮಾಡಿದ್ಯಾ? ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ ಜನರು ಇದನ್ನು ತಗೊಳ್ಳೇಬೇಕು. ಕಾಯ್ದೆ ನೀವು ಮಾಡ್ತಾ ಇದ್ರೆ ಪೆಟ್ಟಿಗೆ ಅಂಗಡಿಗಳಲ್ಲಿ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು ಕೂಲಿ ಮಾಡಿ ಅವನು ಇವರೆಲ್ಲ ತಮ್ಮ ಉದ್ದೇಶ ಬಿಡು ಕುತ್ಕೊಳ್ರಿ, ವಸ್ತುತಿದ್ದಿನ ಮಾತಾಡಿ. ಅವ್ರಿಗೆ ಗೊತ್ತಿದ್ದು ಮರ್ಮಾಡ್ತಾರಲ್ಲ, ಅದಕ್ಕೆ ಬೇಜಾರ್ ನನಗೆ ಇನ್ನೇನಿಲ್ಲ. ಅವ್ರ ಮನೆ ಟಾಯ್ಲೆಟ್ ಅವ್ರ ಮನೇಲಿ ಮಾಡಲ್ಲ, ನಮ್ಮ ಮನೆ ನಾವು ಮಾಡ್ಕೊಳಕಲ್ಲ. ಯಾವ ಬಡಪಾಯಿ ಬಂದು ಮಾಡ್ತವೆ, ಅವ್ರಿಗೆ ಸಾಯಂಕಾಲ ಕೋಟ್ ಕಳಿಸಿ ನಿದ್ದೆ ಮಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ಚಿಂತೆ ಮಾಡಿದ್ರೆ 20% ಅವ್ರು ಮಾಡಲ್ಲ, ಏನರ್ಥ? ಯಾಕೆ ಹಾಕ್ತೀರಿ? ಯಾವ ರೈತರು ಗ್ಯಾರಂಟಿ ಬಗ್ಗೆ ಕಡಿಮೆ ಮಾಡಿದ್ರೆ ಅಮಾಯಕರಿಗೆ ರೈತರನ್ನ ಹಾಳ್ ಮಾಡ್ತೀರಾ ಅಂತೀರಾ?